गुड मॉर्निंग वेलकम बैक टू दि देविका टिप्स कन्नड चैनल नान देविका इवत नान दीपावली हब्बद व्लॉग निम्म जोते शेर मार्तिदिनि इदु भानुवार दिन अमावास्ये इत्तल्ल अमावास्ये मध्याह्न 3:40 स्टार्ट आयितु अन्सुत्ते 3:40 सो नान अदक्के अमावास्ये दिन मध्याह्न देवर सामान एल्ल नीटागि तोळ्कोंडु देवर मने एल्ल शुचिगोळिसिकोंडु पूजेन ईवनिंग पूजे मार्तिदिनि याकेंद्रे अवत्तु संडे नाइट इंद हब्ब शुरुवागुत्तिदे अमावास्ये शुरुवागिद्दु सो बन्नि इवाग ಅಬ್ಬನ ದೇವರ ಸಾಮಾನ್ಯಲ್ಲ ನಾನು ತೊಳೆಯೋದು ಯೂಸ್ ಮಾಡೋದು ವಿಮ್ ಲಿಕ್ವಿಡ್ ವಿಮ್ ಸೋಪು ಮತ್ತೆ ಸ್ಟೀಲ್ ಸ್ಕ್ರಬ್ಬರು ಮತ್ತೆ ಒಂದು ಹೊಸದು ಟೂತ್ ಬ್ರಷ್ ಅಂತ ದೇವರ ಮನೆಗೆ ಇಟ್ಕೊಂಡಿದ್ದೀನಿ ಅದನ್ನ ಇಟ್ಕೊಂಡು ನೀಟಾಗಿ ಕ್ಲೀನ್ ಆಗಿ ಎಷ್ಟು ಶೈನಿಂಗ್ ಆಗಿರುತ್ತೆ ದೇವರ ಮನೆ ಪಾತ್ರೆಗಳು ಅಂತ ಹೇಳಿದ್ರೆ ಅಷ್ಟು ಪಾತ್ರೆ ನೀಟಾಗಿರುತ್ತೆ ಈ ದೊಡ್ಡ ಕಳಸನ ನಾನು ಹಬ್ಬ ಇದ್ದರೆ ಅಥವಾ ಮಂಗಳಗೌರಿ ವ್ರತದಲ್ಲಿ ದೀಪಾವಳಿ ಟೈಮಲ್ಲಿ ಲಕ್ಷ್ಮೀ ಪೂಜೆ ಇದ್ದಾಗ ಮತ್ತೆ ಇನ್ನು ನವರಾತ್ರಿ ದಿನ ಯೂಸ್ ಮಾಡ್ತೀನಿ ಈ ಕಳಸನ ಇಲ್ಲಾಂದ್ರೆ ಈ ಕಳಸನ ತೆಗೆದು ಬಿಡ್ತೀವಿ ಹಬ್ಬ ಇದ್ದಾಗ ಮಾತ್ರ ಇಡೋದು ಇನ್ನೊಂದು ಚಿಕ್ಕ ಕಳಸ ಇದೆಯಲ್ಲ ಅದನ್ನ ಆಸ್ ಯೂಶುವಲ್ ಇಟ್ಕೋತೀವಿ ಸೋ ಕಳಸಕ್ಕೆ ಮಾವಿನ ಎಲೆನಾದರೂ ಹಾಕ್ಬೋದು ವಿಳ್ಳೆದೆಲೆನಾದರೂ ಹಾಕ್ಬೋದು ನಾನು ಮಾವಿನ ಎಲೆ ಇದ್ದಾಗ ಮಾವಿನ ಎಲೆ ಹಾಕ್ತೀನಿ ವಿಳ್ಳೆದೆಲೆ ಇತ್ತು ಸೋ ವಿಳ್ಳೆದೆಲೆ ಹಿಟ್ಟು 5 ಅದಕ್ಕೆ ನೀರಿಗೆ ಅರಿಶಿನ ಕುಂಕುಮ ಅಕ್ಷತೆ ಹೂವು ಇಟ್ಟು ಮತ್ತೆ ಹಕ್ಕಿ ಮೇಲೆ ಓಂ ಶ್ರೀ ಶುಭಮಸ್ತು ಅಂತ ಬರೆದು ನಾನು ದೇವರಿಗೆಲ್ಲ ಗಂಧ ಅರಿಶಿನ ಕುಂಕುಮ ಇಟ್ಕೊಂಡು ಈವನಿಂಗ್ ಪೂಜೆನ ಮಾಡ್ತಾ ಇದೀವಿ ಅವತ್ತಿನ ದಿನ ಧನತ್ರಯೋದಶಿ ಅಂತ ಹೇಳ್ತೀವಿ ತುಂಬಾನೇ ಒಳ್ಳೆಯದು ಕುಬೇರ ಯಂತ್ರ ಸ್ಟಾರ್ಟ್ ಮಾಡೋರು ಸ್ಟಾರ್ಟ್ ಮಾಡಬಹುದು ನಾನು ನಿಮಗೆ ಯಾಕೆ ಇದನ್ನ ಹೇಳ್ತಾ ಇದೀನಿ ಅಂದ್ರೆ ಯಾರಾದರೂ ಧನತ್ರಯೋದಶಿ ದಿನ ಅಥವಾ ಅಕ್ಷಯ ತೃತೀಯ ಅಂತ ಬರುತ್ತೆ ಬಸವ ಜಯಂತಿ ಅವತ್ತಿನ ದಿನ ನೀವು ಕುಬೇರ ಯಂತ್ರನ ಸ್ಟಾರ್ಟ್ ಮಾಡಿದ್ರೆ ತುಂಬಾನೇ ಒಳ್ಳೆಯದಾಗುತ್ತೆ ಮನೆಯಲ್ಲಿ ಯಶಸ್ಸಾಗುತ್ತೆ ಮತ್ತೆ ಕುಬೇರ ಯಾವ ತರ ಲಕ್ ತಗೊಂಡ್ರು ಅದೇ ತರ ನಮಗೂ ಲಕ್ ಬರುತ್ತೆ ಅಂತ ಹೇಳ್ತಾರೆ ಸೋ ಅದಕ್ಕೋಸ್ಕರ ನಾವು ಈ ಕುಬೇರ ಯಂತ್ರನ ಇಟ್ಟು ಪೂಜೆ ಮಾಡಿದ್ಮೇಲೆ ನನಗಂತೂ ಒಳ್ಳೆಯದಾಗಿದೆ ನಾನು ಸ್ಟಾರ್ಟ್ ಮಾಡಿ 1 ಇಯರ್ ಆಯಿತು ನನಗೆ ಅದರಿಂದ ಎಫೆಕ್ಟಿವ್ ಅನಿಸಿದೆ ನನಗೆ ಯಾರು ಸಿಗ್ತಾರೆ ನನ್ನ ಫ್ಯಾಮಿಲಿ ಮೆಂಬರ್ಸು ನನ್ನ ಫ್ರೆಂಡ್ಸ್ಗೆ ಎಲ್ಲರಿಗೂ ಹೇಳ್ತೀನಿ ಈ ಕುಬೇರ ಯಂತ್ರ ಇಟ್ಟು ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ ಅಂತ ನೋಡಿ ಎಷ್ಟು ಅಟ್ರ್ಯಾಕ್ಟಿವ್ ಆಗಿ ಕಾಣಿಸ್ತಿದೆ ಮತ್ತು ನಾನು ಹೊಸ ಫೋನ್ ತೊಗೊಂಡಿದ್ದೀನಲ್ವಾ ಕ್ಯಾಮ್ರಾ ಅಂತೂ ತುಂಬ ಚೆನ್ನಾಗಿದೆ ನನ್ನ ಹಸ್ಬೆಂಡ್ ನನಗೆ ಗಿಫ್ಟ್ ಮಾಡಿದ್ದು ಸೋ ಬನ್ನಿ ಇವಾಗ ಈವ್ನಿಂಗ್ 5:30-6:00 ಆಗಿದೆ ಅನಿಸುತ್ತೆ ಈಗ ದೀಪ ಹಚ್ತಾ ಇದ್ದೀನಿ ಅಂದ್ರೆ ಕುಬೇರ ಯಂತ್ರದ ಬಗ್ಗೆ ಇನ್ನು ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ ನೀವು ಗೂಗಲ್ ಅಲ್ಲಿ ಕುಬೇರ ಯಂತ್ರದ್ದು ಡಯಾಗ್ರಾಮ್ ಅಂತ ಓಡಿದ್ರೆ ಯೂಟ್ಯೂಬ್ ಅಲ್ಲೂ ಸಿಗುತ್ತೆ ಶಾರ್ಟ್ಸ್ ಅಲ್ಲೂ ಸಿಗುತ್ತೆ ತುಂಬಾ ಸಿಗುತ್ತೆ ಅದನ್ನ ಚೆಕ್ ಮಾಡಿ ಅದನ್ನ ಮಾಡಿ ನಿಮಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು ಅಕಸ್ಮಾತ್ ನಿಮಗೆ ಏನಾದರೂ ಈಗ ಮುಗಿದೋಯ್ತು ಅಂತ ಅನ್ಸಿದ್ರೆ ನೀವು ಅಮಾವಾಸ್ಯೆ ದಿನ ಅಥವಾ ಶುಕ್ರವಾರ ಅಥವಾ ಮಂಗಳವಾರ ಸ್ಟಾರ್ಟ್ ಮಾಡ್ಬೋದು ಆ್ಯಕ್ಚುಲಿ ಹೇಳ್ತಾರೆ ಧನತ್ರಯೋದಶಿ ದಿನನೇ ಮಾಡಬೇಕು ಇಲ್ಲಾಂದರೆ ಅಕ್ಷಯ ತೃತೀಯ ದಿನನೇ ಸ್ಟಾರ್ಟ್ ಮಾಡಬೇಕು ಅಂತ ನಿಮ್ಗೆ ಯಾವತ್ತು ಅನುಕೂಲ ಇದೆ ಅವತ್ತು ಸ್ಟಾರ್ಟ್ ಮಾಡ್ಕೊಳ್ಳಿ ತುಂಬಾ ಒಳ್ಳೆಯದಾಗುತ್ತೆ ಬೇಕಾದರೆ ನಾನೇ ಇದಕ್ಕೆ ಎಕ್ಸಾಂಪಲ್ ಅಂತ ಹೇಳ್ಬೋದು ನೀವು ಟ್ರೈ ಮಾಡಿ ಸೋ ಬನ್ನಿ ಇವಾಗ ಪೂಜೆನ ಶುರು ಮಾಡೋಣ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಇದರಿಂದ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವಿಡಿಯೋನ ಅಪ್ಲೋಡ್ ಮಾಡಿದಾಗ ಸೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ ಸೊ ಇನ್ನು ಮುಂದೆ ನಾನು ವಿಡಿಯೋನ ಪ್ರಾಪರಾಗಿ ವೀಕ್ಲಿ ಒನ್ಸ್ ಆದರೂ ಅಪ್ಲೋಡ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಸೊ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ದೀಪ ಹಚ್ಚಬೇಕಲ್ವ ಬಾಗಿಲಿಗೆ ದೀಪನ ತೊಗೊಂಡಿದ್ದೀನಿ ನೋಡಿ ತುಳಸಿ ಗಿಡಕ್ಕೆ 2 ಬಾಗಿಲಿಗೆ 2 ಮತ್ತು ಕಾಂಪೌಂಡ್ ಹತ್ರ 2 ಇಡೋಣ ಅಂತ ತೊಗೊಂಡಿದ್ದೀನಿ ಇದು ಆ್ಯಕ್ಚುಲಿ 2 ದೀಪನ ಹೊಸದು ತೊಗೊಂಡಿದ್ದೀನಿ ಇನ್ನು ಮಿಕ್ಕಿರೋದೆಲ್ಲ ಹೋದ ವರ್ಷದ ದೀಪ ನನ್ನ ಮಗಳು ಪೇಂಟ್ ಮಾಡಿರೋಂಥ ದೀಪ ಅದು ಸೊ ಬನ್ನಿ ಈಗ ಪೂಜೆ ಮಾಡೋಣ ಅಮಾವಾಸ್ಯೆ ದಿನ ಬಾಗಿಲು ಪೂಜೆ ಅಂತೂ ತುಂಬಾ ಮುಖ್ಯ ಆಗಿರುತ್ತೆ ಮತ್ತು ತುಂಬಾ ವಿಭಿನ್ನವಾಗಿರುತ್ತೆ ಸೊ ಅದಕ್ಕೋಸ್ಕರ ನಾವು ಅಮಾವಾಸ್ಯೆ ದಿನ ಶ್ರೇಷ್ಠವಾಗಿ ಪೂಜೆ ಮಾಡಬೇಕು ನೀವೇ ಬಿಲೀವ್ ಮಾಡೋಕ್ಕಾಗಲ್ಲ ಅಷ್ಟು ಒಳ್ಳೆಯದಾಗುತ್ತೆ ಇವತ್ತಿನ ದಿನ ನಾವು ಅಮಾವಾಸ್ಯೆ ಪೂಜೆ ಮಾಡೋದ್ರಿಂದ ಅಥವಾ ಕುಬೇರ ಯಂತ್ರ ಇಟ್ಟು ಪೂಜೆ ಸ್ಟಾರ್ಟ್ ಮಾಡೋದ್ರಿಂದ ನಿಮಗೆ ಅದರ ರಿಸಲ್ಟು ಗೊತ್ತಾಗುತ್ತೆ ಯಾರಾದರೂ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಫ್ರೈಡೇ ಅಥವಾ ಟ್ಯೂಸ್ಡೇ ಸ್ಟಾರ್ಟ್ ಮಾಡಿ ಇವು ತುಂಬಾ ವ್ಲಾಗ್ ಇರುತ್ತೆ ಹೌ ಟು ಪ್ರಿಪೇರ್ ಹೌ ಟು ಡೂ ದ ಕುಬೇರ ಯಂತ್ರ ಪೂಜೆ ಅಂತ ಎಲ್ಲ ಹೊಡೆದ್ರೆ ಸಿಗುತ್ತೆ ಮತ್ತು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲೂ ಕುಬೇರ ಯಂತ್ರ ಅಂತಲೇ ಸಿಗುತ್ತೆ 230 or 240 ಇರುತ್ತೆ ನೀವು ಬೇಕಾದ್ರೆ ಅದರಲ್ಲೂ ಸರ್ಚ್ ಮಾಡಿ ತೊಗೋಬೋದು ನಾನೇನಿಲ್ಲ ನಾನು ಒಂದು ಎನ್ವಲಪ್ಗೆ ಹಾಕಿ ಇಟ್ಕೊಂಡಿದ್ದೀನಿ ವೈಟ್ A4 ಶೀಟ್ ಸೈಜಲ್ಲಿ ಬರೆದು ಏನೂ ಇಲ್ಲ ಎವ್ರಿ ಫ್ರೈಡೇ ನಾವು ಒಂದು ಬಟ್ಟೆ ವೈಟ್ ಕಲರ್ ಕರ್ಚೀಫ್ ಹೊಸ ಕರ್ಚೀಫ್ ತೊಗೊಳ್ಳಿಲ್ಲ ವೈಟ್ ಕಲರ್ ಕಾಟನ್ ಕ್ಲಾತ್ ತೊಗೊಂಡು ಅದಕ್ಕೆ 6 ಕವಡೆ 6 ಕಮಲದ ಬೀಜ ಮತ್ತು 6 ಬಟ್ಲಡಿಕೆ 6 ₹1 ಕಾಯಿನು 6 ಭೂಮತಿ ಚಕ್ರ ಮತ್ತು 6 ಕರ್ಪೂರನ ಹಾಕಿ ಶುಕ್ರವಾರ ಇಟ್ಟು ದೇವ್ರ ಮುಂದೆ ಪೂಜೆ ಮಾಡಬೇಕು ಅದಾದಮೇಲೆ ಆ ಗಂಟನ್ನು ತೊಗೊಂಡೋಗಿ ನಾವು ದೇವ್ರ ಮನೇಲಿ ಇಟ್ಕೋಬೇಕು ಸಾರಿ ನಮ್ಮ ಕಬೋರ್ಡಲ್ಲಿರೋ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಂಡಿರಬೇಕು ಪ್ರತಿ ಶುಕ್ರವಾರ ತೆಗಿಬೇಕು ದೇವ್ರ ಮುಂದೆ ಇಡಬೇಕು ಪೂಜೆ ಮಾಡಬೇಕು ತಗೊಂಡೋಗಿ
ಶನಿವಾರ ದಿನ ನಮ್ಮ ಡ್ರೈಯರ್ಗೆ ಇಟ್ಕೋಬೇಕು. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ತೆಗೆದು ಪೂಜೆ ಮಾಡಬೇಕು. ಅನಂತರ ಆ ಪೇಪರ್ ಇರುತ್ತಲ್ಲ, ಕುಬೇರ ಯಂತ್ರ ಇರುತ್ತಲ್ಲ, ಅದಕ್ಕೆ 9 ಹೂವು ಮತ್ತು 9 ಕಾಯಿನು ಅರ್ಶಿನ ಕುಂಕುಮ ಅಕ್ಷತೆ ಇಟ್ಟು ಪ್ರತಿದಿನವೂ ಪೂಜೆ ಮಾಡಬೇಕು. ಸೊ ನಿಮಗೇನಾದ್ರು ಪ್ರತಿದಿನ ಪೂಜೆ ಮಾಡೋಕ್ಕಾಗಿಲ್ಲ ಅಂದರೆ ಎವ್ರಿ ಫ್ರೈಡೇ ಅಥವಾ ಟ್ಯೂಸ್ಡೇ ತೆಗೆದು ಪೂಜೆ ಮಾಡಿದ್ರೂ ಆಗುತ್ತೆ. ಸೊ ಹೊಸಲು ಪೂಜೆ ಮಾಡ್ತಾಯಿದ್ದೀನಿ. ದೀಪಾವಳಿ ಅಂತ ಹೇಳಿದ್ರೇ ದೀಪಗಳ ಹಬ್ಬ ಅಂತ ಹೇಳ್ಬೋದು. ಸೊ ನಾನು ಈ ಟೈಮ್ ಏನು ಸ್ಪೆಷಾಲಿಟಿಯಾಗಿ ಡೆಕೋರೇಷನ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಸೊ ಹೋದ ವರ್ಷದ ವ್ಲಾಗಲ್ಲಿ ನಾನು ದೀಪಾವಳಿನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದೀನಿ. ಅದನ್ನು ಚೆಕ್ ಮಾಡಿ ಬೇಕಾದರೆ ನನ್ನ ವ್ಲಾಗಲ್ಲಿ ಬಿಫೋರ್ 1 ಇಯರಲ್ಲಿ. ಸೊ ದೀಪಾವಳಿ ಅಂದರೆ ಪಟಾಕಿ ಆ್ಯಸ್ ಯೂಶ್ವಲ್ ಇದ್ದೇ ಇತ್ತು. ಪಟಾಕಿ ನನ್ನ ಮಗಳಿಗೆ ತುಂಬ ಇಷ್ಟ. ಸೊ ಅವಳಿಗೆ ಬರೀ ಹೂಕುಂಡ ಮತ್ತು ಸುಸುರ್ಬತ್ತಿ ಆ ಥರದ್ದೆಲ್ಲ ತಗೊಟ್ಟಿದ್ದು, ಯಾಕೆಂದರೆ ಅದೆಲ್ಲ ತುಂಬ ಡೇಂಜರ್ ಅಲ್ವಾ, ಸ್ಕಿನ್ಗೆಲ್ಲ ಏನಾದರೂ ಗಾಯ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಈಗಿತ್ತು ನಮ್ಮ ಅಮಾವಾಸ್ಯೆ ದಿನದ ಪೂಜೆ ಅಂತ ಹೇಳ್ಬೋದು. ಸೊ ಇವಾಗ ನಾವು ಮಾರನೇ ದಿನ ಅಂದರೆ ದೀಪಾವಳಿ ಹಬ್ಬದ ದಿನ ಇದು ಪೂಜೆ. ಸೊ ದೀಪಾವಳಿ ಹಬ್ಬದ ದಿನ ನಾವು ಆ್ಯಕ್ಚುಲಿ ನಾವು ವೆಹಿಕಲ್ನ 5 ಪೂಜೆ ದಿನ ಮತ್ತು ಅದನ್ನು ಪೂಜೆ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ನಾವು ದೀಪಾವಳಿ ಹಬ್ಬದ ದಿನ ನಾವು ಪೂಜೆ ಮಾಡಿದ್ವಿ. ಯಾಕೆಂದರೆ ನಮ್ಮ ಮನೆಯವರು ಮಾಡೋದು ಐಡಿಯಲ್ಸ್ ಅಂದರೆ ಬೆಳ್ಳಿ ವಿಗ್ರಹದ ಕೆಲಸ, ಅದರದ್ದು ಐಟಮ್ ಎಲ್ಲ ತುಂಬಾ ಇರುತ್ತೆ. ಮತ್ತು ಮನೆಯಲ್ಲಿ ಫ್ರಿಡ್ಜು, ವಾಷಿಂಗ್ ಮಿಷಿನು, ಯು ಪಿ ಎಸ್ಸು, ಮತ್ತು ಮೋಟರ್ಸು, ಮತ್ತು ಓವನ್, ಎಲ್ಲ ಫ್ಯಾನ್, ಮಿಕ್ಸಿ ಎಲ್ಲ ಪೂಜೆ ಮಾಡಬೇಕಾಗುತ್ತೆ. ಸೊ ಅದು ತುಂಬಾ ಟೈಮ್ ಹಿಡಿಸುತ್ತೆ ಮತ್ತು ತುಂಬ ಎಲ್ಲ ಕ್ಲೀನ್ ಮಾಡಬೇಕು. ಅದಕ್ಕೋಸ್ಕರ ತುಂಬ ಡಿಲೇ ಆಯಿತು. ನನ್ನ ಮಗಳಿಗೆ ಬೇರೆ ಹುಷಾರಿರಲಿಲ್ವಲ್ಲ. ಸೊ ವೆಹಿಕಲ್ಸು, ಕಾರು ಎಲ್ಲ ತುಂಬ, ಸೈಕಲ್ಲು, ಸ್ಕೂಟರು ನನ್ನ ಮಗಳದು ಎಲ್ಲ ಪೂಜೆ ಮಾಡೋ ಟೈಮ್ಗೆ ತುಂಬಾ ಜನ ಟೈಮ್ ಹಾಕ್ತು. ಸೊ ಈಗಿತ್ತು ನಮ್ಮ ಮನೆಯ ದೀಪಾವಳಿ ವ್ಲಾಗ್ ಅಂತಲೇ ಹೇಳ್ಬೋದು. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಸೊ ದೀಪಾವಳಿ 5 ಪೂಜೆ ಅಂತ ಹೇಳಿದ್ರೆ ತುಂಬ ಸ್ಪೆಷಲ್ ಆಗಿರುತ್ತಲ್ವಾ. ಸೊ ಇದು ನನ್ನ ಹಸ್ಬೆಂಡ್ ಕೆಲಸ ಮಾಡೋ ಅಂಥ ಮನೆ ಅಂದರೆ ಬೆಳ್ಳಿ ಕರಗಿಸೋದು, ಮೋಲ್ಡ್ ಹಾಕೋದು ಅದು. ಸೊ ಇದರಲ್ಲೇ ಮಾಡ್ತಾರೆ. ಇವಾಗ ಈ ಕೆಲಸ ಎಲ್ಲ ಮಾಡ್ತಾ ಇಲ್ಲ ಅವರು, ಸ್ವಲ್ಪ ಅಂದರೆ ಬೇರೆ ಕಡೆ ಮಾಡ್ತಾಯಿದ್ದಾರೆ. ಈ ಕೆಲಸ ಎಲ್ಲ ತುಂಬ ಹಾರ್ಡ್ ವರ್ಕ್ ಇರುತ್ತೆ, ಇದೆಲ್ಲ ತುಂಬ ಕಷ್ಟ. ಮತ್ತು ಲೇಬರ್ಸ್ನ ಮೇಂಟೈನ್ ಮಾಡೋದು, ಅವ್ರಿಗೆಲ್ಲ ಇದು ಮಾಡೋದು, ಅದೆಲ್ಲ ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಹಸ್ಬೆಂಡ್ ಇವಾಗ ಮಾಡ್ತಾಯಿಲ್ಲ. ಸೊ ಇದು ಇದು ಹಬ್ಬದ ದಿನದ ನೈಟು ಆ್ಯಸ್ ಯೂಶ್ವಲ್ ಬಾಗಿಲುಗಳಿಗೆ ದೀಪ ಇಟ್ಟು ಪೂಜೆ ಮಾಡೋ ಅಂಥ ಸ್ಪೆಷಲ್ ಹಬ್ಬ ಇದು ಅಂತಲೇ ಹೇಳ್ಬೋದು. ಸೊ ಹೀಗಿತ್ತು ನಮ್ಮ ಮನೆಯ ದೀಪಾವಳಿ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಆ್ಯಸ್ ಯೂಶ್ವಲ್ ಹಬ್ಬದ ದಿನ ಕಜ್ಜಾಯ, ಪುಳಿಯೋಗರೆ, ನಾನು ಚಿರೋಟಿ ಮತ್ತು ಡ್ರೈ ಫ್ರೂಟ್ಸ್ ಮಿಕ್ಸ್ಚರ್ ಆ್ಯಂಡ್ ಅವಲಕ್ಕಿ ಮಿಕ್ಸ್ಚರ್ನ ಮಾಡಿದ್ದು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಅದನ್ನು ಅದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ವೀಡಿಯೋ ಮಾಡ್ಕೊಬೇಕು ಅಂತ ಏನಾದರೂ ನಿಮ್ಗೆ ಅನಿಸಿದ್ರೆ ಕಮೆಂಟ್ಸ್ ಮಾಡಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. ಸೊ ಇದು ತುಂಬಾ ಕ್ಲಿಪ್ಪಿಂಗ್ಸ್ ಅಂದರೆ ಕ್ರ್ಯಾಕಲ್ಸ್ನ ಬ್ಲಾಸ್ಟ್ ಮಾಡೋದು, ತುಂಬಾ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗೋಗಿದೆ. ಸೊ ನನ್ನ ಮಗಳಿಗೆ ಯಾವುದು ಅಂದರೆ ಸ್ಮಾಲ್ ಛೋಟಾ ಭೀಮ್ದು ಕ್ರ್ಯಾಕಲ್ಸ್ ಬಾಕ್ಸ್ ತೊಗೊಟ್ಟಿತ್ತು, ಅದರಲ್ಲೇನು ಜಾಸ್ತಿ ಬಾಂಬ್ ಅದೆಲ್ಲ ಇರೋದಿಲ್ಲ, ಸಣ್ಣ ಮಕ್ಕಳು ಏನೇನು ಆಟ ಆಡ್ಬೋದು ಆ ಥರ ಇರುತ್ತೆ. ಸೊ ಅವಳು ಆ್ಯಸ್ ಯೂಶ್ವಲ್ ಬೆಲೂನ್ ಎಲ್ಲ ತೆಗೆಸ್ಕೊಂಡ್ಬಂದಿದ್ಲು ಗಾಡಿಗೆ, ಕಾರ್ಗೆಲ್ಲ ಹಾಕಬೇಕು ಅಂತ. ಮಕ್ಕಳಂದರೆ ಬೆಲೂನ್ ಅಂದರೆ ಇಷ್ಟ ಅಲ್ವಾ. ಸೊ ಈಗಿತ್ತು ನಮ್ಮ ದೀಪಾವಳಿ ವ್ಲಾಗ್ ಅಂತಲೇ ಹೇಳ್ಬೋದು. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ನಾನು ವೀಡಿಯೋನ ವೀಕ್ಲಿ ಒನ್ಸ್ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಕಿಟ್ ಕ್ಯಾನ್ ಯು ಬ್ಲಾಸ್ಟ್ ಇಟ್? ಫಸ್ಟು ಇದು ಮಾಡ.